ಹಾಯ್ ಫ್ರೆಂಡ್ಸ್, ಮಸ್ತ್ಮಗ.comಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್. ನಾವು ಇವತ್ತು ಈ ವರದಿಯಲ್ಲಿ ಬಾಯಿ ಆಕಳಿಸೋದು, ಮೈ ಮುರಿಯೋದು, ಕಣ್ಣು ಮಿಟಕಿಸೋದು, ಬಿಕ್ಕಳಿಕೆ ಹಿಂದಿರುವಂತಹ ಕಾರಣ ಏನು, ವಿಜ್ಞಾನ ಇದಕ್ಕೆ ಏನ್ ಹೇಳುತ್ತೆ, ಈ ಎಲ್ಲ ಮಾಹಿತಿಯನ್ನ ನಾವು ಇವತ್ತು ಈ ವರದಿಯಲ್ಲಿ ಸಂಪೂರ್ಣವಾಗಿ ಹೇಳ್ತೀವಿ. ಮಿಸ್ ಮಾಡದೆ ಕಡೆಯ ತನಕ ನೋಡಿ. ಮನುಷ್ಯರು ಆಗಾಗ ಮೈ ಮುರಿಯೋದು, ಬಾಯಿ ಆಕಳಿಸೋದು, ಕಣ್ಣು ಮಿಟಕಿಸೋದು, ಹಾಗೆ ಬಿಕ್ಕಳಿಸೋದು ಮಾಡ್ತಾನೆ ಇರ್ತಾರೆ. ಆದ್ರೆ ಸಡನ್ ಆಗಿ ಅವರ ದೇಹ ಯಾಕೆ ಈ ತರ ವಿಚಿತ್ರವಾಗಿ ವರ್ತಿಸುತ್ತೆ ಅಂತ ಯಾರು ಯೋಚನೆ ಮಾಡಿರಲ್ಲ. ಸ್ನೇಹಿತರೆ, ನಮ್ಮ ದೇಹ ಏನಾದ್ರೂ ಒಂದು ಕ್ರಿಯೆ ಅಥವಾ ಕೆಲಸವನ್ನ ಮಾಡ್ತದೆ ಅಂತ ಅಂದ್ರೆ ಅದರ ಹಿಂದೆ ಒಂದು ಕಾರಣ ಖಂಡಿತ ಇರುತ್ತೆ. ನಮ್ಮ ಮೆದುಳಿಗೆ ಯಾವುದೋ ಒಂದು ರೀತಿಯಲ್ಲಿ ಸಿಗ್ನಲ್ ಹೋಗಿರುತ್ತೆ. ಆದ್ರೆ ನೀವು ಒಮ್ಮೆಯಾದ್ರೂ ಯೋಚಿಸಿದೀರಾ, ಯಾಕೆ ನಾವು ಬಾಯಿ ಆಕಳಿಸ್ತೀವಿ, ಮೈ ಮುರಿತೀವಿ, ಕಣ್ಣು ಮಿಟಕಿಸ್ತೀವಿ, ಬಿಕ್ಕಳಿಸ್ತೀವಿ ಅಂತ? ಈಗ ಅದರ ಹಿಂದಿರುವಂತಹ ವೈಜ್ಞಾನಿಕ ಕಾರಣ ಏನು ಅನ್ನೋದನ್ನ ಒಂದೊಂದಾಗಿ ನೋಡೋಣ. ಮೊದಲಿಗೆ ನಾವು ಯಾಕೆ ಬಾಯಿ ಆಕಳಿಸ್ತೀವಿ, ಇದಕ್ಕೆ ವಿಜ್ಞಾನ ಏನ್ ಹೇಳುತ್ತೆ ಅನ್ನೋದನ್ನ ನೋಡೋಣ. ಸ್ನೇಹಿತರೆ, ಮನುಷ್ಯರು ಬಾಯಿ ಆಕಳಿಸಲು ಇಂಥದ್ದೇ ಕಾರಣ ಅನ್ನುವ ನಿರ್ಧಾರಕ್ಕೆ ವಿಜ್ಞಾನಿಗಳು ಇನ್ನೂ ಬಂದಿಲ್ಲ. ಕೆಲವು ವಿಜ್ಞಾನಿಗಳು ಇದೊಂದು ಫಿಸಿಯೋಲಾಜಿಕಲ್ ಫಂಕ್ಷನ್ ಅಥವಾ ಶಾರೀರಿಕ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ ಹೇಳ್ತಾರೆ. ಇದನ್ನ ಇನ್ನೂ ಬಿಡಿಸಿ ಹೇಳಬೇಕು ಅಂತ ಅಂದ್ರೆ ಬಾಯಿ ಆಕಳಿಸೋದ್ರಿಂದ ನಮ್ಮ ಮೆದುಳು ಎಚ್ಚರಗೊಳ್ಳಲು ಅಥವಾ ಕೂಲ್ ಡೌನ್ ಆಗಲು ಅಥವಾ ಶಾಂತವಾಗಲು, ತಣ್ಣಗಾಗಲು ಸಹಾಯ ಮಾಡ್ತದೆ. ಇನ್ನು ಕೆಲವು ವಿಜ್ಞಾನಿಗಳು ಇದನ್ನ ಸೈಕೋ ಸೋಷಿಯಲ್ ಫಂಕ್ಷನ್ ಅಂತ ಹೇಳ್ತಾರೆ, ಅಂದ್ರೆ ಸಾಮಾಜಿಕ ಕಾರ್ಯವನ್ನು ನಿರ್ವಹಿಸುತ್ತೆ ಅಂತ ಹೇಳ್ತಾರೆ. ಹೇಗಂತ ಅಂದ್ರೆ ಬಾಯಿ ಆಕಳಿಸೋದು ನಿಮ್ಗೆ ನಿದ್ದೆ ಬರ್ತಾ ಇದೆ, ಬೇಸರದಲ್ಲಿದ್ದೇವೆ ಅಥವಾ ಒತ್ತಡದಲ್ಲಿದ್ದೇವೆ ಅನ್ನೋದನ್ನ ತಿಳಿಸಲು ಸಹಾಯ ಮಾಡ್ತದೆ ಅಂತ. ಇನ್ನು ಆಕಳಿಕೆ ಅನ್ನುವಂಥದ್ದು ನಾವು ಯಾವುದೇ ಕೆಲಸವನ್ನ ಮಾಡದೆ ಸುಮ್ಮನೆ ಕೂತಾಗ ನಮ್ಮ ಮೆದುಳನ್ನ ಎಚ್ಚರಿಸಲು, ಚಟುವಟಿಕೆಯಿಂದ ಇರಿಸಲು ಸಹಾಯ ಮಾಡ್ತದೆ. ಹಾಗೆ ಆಕಳಿಕೆ ಮುಖ ಮತ್ತು ಕತ್ತಿನ ಭಾಗಗಳನ್ನು ಚಲಿಸುವಂತೆ ಮಾಡ್ತದೆ. ಕರೋಟೆಡ್ ಆರ್ಟರಿಯನ್ನ ಉತ್ತೇಜಿಸುತ್ತದೆ. ಇದು ಹೃದಯ ಬಡಿತದಲ್ಲಿ ಹೆಚ್ಚಳ ಮತ್ತು ಎಚ್ಚರಗೊಳ್ಳುವ ಹಾರ್ಮೋನ್ಗಳ ಬಿಡುಗಡೆಗೆ ಕಾರಣವಾಗುತ್ತೆ. ಮೆದುಳಿನ ಚಟುವಟಿಕೆಯ ಮೇಲೆ ನೇರವಾಗಿ ಪ್ರಭಾವ ಬೀರುವ ಸಾಧ್ಯತೆ ಇರುತ್ತೆ ಅಂತ ತಜ್ಞರು ಅಭಿಪ್ರಾಯಪಟ್ಟಿದ್ದಾರೆ. ಸ್ನೇಹಿತರೆ, ಇನ್ನು ನಾವು ಬೆಳಗ್ಗೆ ಎದ್ದಾಗ ಅಥವಾ ಒಂದೇ ಕಡೆ ಕೂತು ಎದ್ದಾಗ ಮೈ ಮುರಿತೇವೆ ಅಥವಾ ದೇಹವನ್ನ ಸ್ಟ್ರೆಚ್ ಮಾಡ್ತೀವಿ. ಇದು ಯಾಕೆ ಗೊತ್ತಾ? ನಾವು ನಿದ್ದೆ ಮಾಡಿದಾಗ ಅಥವಾ ಒಂದೇ ಕಡೆ ಕೂತಾಗ ನಮ್ಮ ದೇಹದ ಮಸಲ್ ಅದರಲ್ಲಿರುವಂತಹ ಒಂದು ರೀತಿಯ ಕೊಬ್ಬು ಅಥವಾ ಟೋನ್ ಅನ್ನು ಕಳೆದುಕೊಳ್ಳುತ್ತೆ. ಹಾಗೆ ದೇಹದ ದ್ರವ ಅಥವಾ ಫ್ಲೂಯಿಡ್ ಬೆನ್ನಿನ ಉದ್ದಕ್ಕೂ ಸಂಗ್ರಹ ಆಗುತ್ತೆ. ನಂತರ ಬೆಳಗ್ಗೆ ಎದ್ದು ಮೈ ಮುರಿದಾಗ ಏನು ಬೆನ್ನಿನ ಕೆಳಗೆ ಸಂಗ್ರಹ ಆಗಿರುತ್ತೆ ಅಲ್ವಾ, ದ್ರವ ಅಥವಾ ಫ್ಲೂಯಿಡ್, ಅದು ನಿಧಾನವಾಗಿ ಸಾಮಾನ್ಯ ಸ್ಥಿತಿಗೆ ಬರಲು ಪ್ರಾರಂಭಿಸುತ್ತೆ. ಹಾಗೆ ನಮ್ಮ ದೇಹದ ಸ್ನಾಯುಗಳು ತಾವು ಮೈ ಮುರಿಯುವ ಮಿತಿಯನ್ನು ತಲುಪ್ತಾ ಇದ್ದಂತೆ ನರಗಳ ಪ್ರಚೋದನೆಯನ್ನ ನಿಯಂತ್ರಿಸುತ್ತದೆ. ನಾವು ಮೈ ಮುರಿಯುವಾಗ ನಮ್ಮ ಕೈಗಳು ಸಾಮಾನ್ಯಕ್ಕಿಂತ ಜಾಸ್ತಿ ವಿಸ್ತಾರವಾಗುತ್ತೆ. ನಾವು ಮೈ ಮುರಿಯೋದ್ರಿಂದ ಮನಸ್ಸನ್ನ ಶಾಂತಗೊಳಿಸಲು ಮತ್ತು ಒತ್ತಡವನ್ನು ನಿವಾರಿಸಲು ಸಹಾಯ ಮಾಡ್ತದೆ. ಒತ್ತಡಕ್ಕೆ ಒಳಗಾದಾಗ ಸ್ನಾಯುಗಳು ನಮ್ಗೆ ಗೊತ್ತಿಲ್ಲದಂತೆ ಒಂದು ರೀತಿ ಬಿಗಿ ಆಗುತ್ತೆ ಹಾಗೂ ಗಟ್ಟಿ ಆಗುತ್ತೆ. ಇನ್ನು ನಮ್ಗೆ ಒಂದು ರೀತಿಯ ಜಡ ಆವರಿಸಿದಾಗ ನಮ್ಮನ್ನ ಚಿಯರ್ ಅಪ್ ಮಾಡಿ ಆಲಸ್ಯವನ್ನ ಹೋಗಲಾಡಿಸುತ್ತೆ, ಮನಸ್ಸನ್ನ ಉಲ್ಲಾಸಗೊಳಿಸುತ್ತದೆ. ಹಾಗೆ ನಮ್ಮ ದೇಹದಲ್ಲಿ ಸರಾಗವಾಗಿ ರಕ್ತ ಸಂಚಲನೆ ಆಗಲು ಸಹಾಯ ಮಾಡ್ತದೆ. ಶ್ವಾಸಕೋಶ ಮತ್ತು ಹೃದಯದ ಆರೋಗ್ಯವನ್ನ ಚೆನ್ನಾಗಿರುವಂತೆ ನೋಡಿಕೊಳ್ತದೆ. ನಮ್ಗೆ ಬಿಕ್ಕಳಿಕೆ ಯಾಕೆ ಬರುತ್ತೆ ಗೊತ್ತಾ? ನಾವು ಕೆಲವೊಮ್ಮೆ ಅಂತ ಸದ್ದು ಮಾಡ್ತೀವಿ, ಇದನ್ನ ಬಿಕ್ಕಳಿಕೆ ಅಂತ ಹೇಳ್ತೀವಿ. ಈ ಬಿಕ್ಕಳಿಕೆಗೆ ಸ್ಪಷ್ಟ ಕಾರಣ ಏನು? ಯಾಕೆ ನಮಗೆ ಬಿಕ್ಕಳಿಸಬೇಕು, ಈ ತರ ಸೌಂಡ್ ಮಾಡಬೇಕು ಅಂತ ನಮ್ಮ ಮೆದುಳಿಗೆ ಯಾಕೆ ಸಿಗ್ನಲ್ ಹೋಗುತ್ತೆ? ಇದಕ್ಕೆ ಕಾರಣ ಏನು ಅಂತ ವಿಜ್ಞಾನಿಗಳಿಗೂ ಸರಿಯಾಗಿ ಗೊತ್ತಿಲ್ಲ. ಆದ್ರೆ ನಮ್ಮ ಹೊಟ್ಟೆಯಿಂದ ಎದೆಯನ್ನ ಬೇರ್ಪಡಿಸುವ ಮತ್ತು ಉಸಿರಾಟದಲ್ಲಿ ಪ್ರಮುಖ ಪಾತ್ರ ವಹಿಸುವ ಸ್ನಾಯು ಡಯಾಫ್ರಾಮ್ನ ಇನ್ವಾಲಂಟ್ರಿ ಅಂದ್ರೆ ಅನೈಚ್ಛಿಕ ಸಂಕೋಚಗಳಿಂದ ಬಿಕ್ಕಳಿಕೆ ಉಂಟಾಗ್ತದೆ. ಹಾಗೆ ಈ ಅನೈಚ್ಛಿಕ ಸಂಕೋಚ ನಮ್ಮ ಗಂಟಲಲ್ಲಿರುವಂತಹ ವೋಕಲ್ ಕಾರ್ಡ್ ಅನ್ನು ಸಣ್ಣದಾಗಿ ಮುಚ್ಚಲು ಕಾರಣ ಆಗುತ್ತೆ. ಇದು ಬಿಕ್ಕಳಿಕೆ ಬರುವಾಗ ಹೊರಹೊಮ್ಮುವ ವಿಶಿಷ್ಟ ಧ್ವನಿ ಅನ್ನ ಉತ್ಪತ್ತಿಸುತ್ತೆ ಅಂತ ತಜ್ಞರು ಅಭಿಪ್ರಾಯ ಪಡ್ತಾರೆ. ಇನ್ನು ನಾವು ಬಿಕ್ಕಳಿಕೆಯ ಬಗ್ಗೆ ಸಂಪೂರ್ಣವಾದ ಹಾಗೆ ವಿವರವಾದ ವರದಿಯನ್ನ ಈ ಹಿಂದೆಯೇ ಮಾಡಿದ್ದೇವೆ. ಅದರ ಲಿಂಕ್ ಸ್ಕ್ರೀನ್ ಮೇಲೆ ಕೊನೆಯಲ್ಲಿ ಕಾಣಿಸುತ್ತೆ, ನೀವು ಅದನ್ನ ನೋಡಬಹುದು. ಇನ್ನು ನಾವು ಯಾವಾಗ್ಲೂ ಯಾಕೆ ಕಣ್ಣನ್ನ ಮಿಟಕಿಸ್ತೀವಿ, ಇದರ ಹಿಂದಿರುವ ಕಾರಣ ಏನು ಅನ್ನೋದನ್ನ ನೋಡೋಣ. ಕಣ್ಣನ್ನು ನಾವು ಆಗಾಗ ಮಿಟಕಿಸೋದ್ರಿಂದ ಕಣ್ಣಿನಲ್ಲಿರುವಂತಹ ಟಿಯರ್ ಫಿಲ್ಮ್ ಮೂಲಕ ಕಣ್ಣೀರು ಉತ್ಪತ್ತಿಯಾಗುತ್ತೆ. ಇದು ಕಣ್ಣಿಗೆ ತೇವಾಂಶವನ್ನು ಒದಗಿಸುತ್ತದೆ, ಕಣ್ಣು ಒಣಗದಂತೆ ಕಾಪಾಡುತ್ತದೆ. ಹಾಗೆ ಕಣ್ಣು ಮಿಟಕಿಸೋದು ಕಿರಿಕಿರಿಯಿಂದ ರಕ್ಷಿಸಿಕೊಳ್ಳಲು ಸಹಾಯ ಮಾಡ್ತದೆ. ಹಾಗೆ ಕಣ್ಣಿಗೆ ಜೋಡಿಸಲ್ಪಟ್ಟಿರುವಂತಹ ಕೂದಲುಗಳು ಕಣ್ಣಿಗೆ ಧೂಳು ಮತ್ತು ಇತರ ವಸ್ತುಗಳಿಂದ ರಕ್ಷಣೆಯನ್ನು ಕೊಡ್ತದೆ. ಹಾಗೆ ನಮಗೆ ಅಲರ್ಜಿ ಆದ್ರೆ, ಏನಾದ್ರೂ ಇನ್ಫೆಕ್ಷನ್ ಆದ್ರೆ, ಕಣ್ಣು ತೇವಾಂಶವನ್ನ ಕಳೆದುಕೊಂಡ್ರೆ, ಒತ್ತಡ, ಖಿನ್ನತೆ, ದೇಹದಲ್ಲಿ ಉರಿಯೂತ ಉಂಟಾದ್ರೆ ಕಣ್ಣನ್ನ ಅಧಿಕವಾಗಿ ಮಿಟಕಿಸ್ತೀವಿ. ನಾವು ಆಗಾಗ ಕಣ್ಣು ಮಿಟಕಿಸ್ತಾ ಇರ್ತೀವಲ್ವಾ, ಇದನ್ನು ನಿಯಂತ್ರಿಸಲು ಅನೇಕ ಸ್ನಾಯುಗಳಿಗೆ, ಮುಖ್ಯವಾಗಿ ಮೇಲಿನ ಕಣ್ಣು ರೆಪ್ಪೆ ಭಾಗದಲ್ಲಿರುವಂತಹ ಆರ್ಬಿಕ್ಯುಲಾರಿಸ್ ಓಕುಲಿ ಮತ್ತು ಲೆವೆಟರ್ ಪಾಲೆಬ್ರೆ
ಸುಪೀರಿಯಾರಿಸ್ ಸ್ನಾಯು ಕಣ್ಣನ್ನು ಮುಚ್ಚುವುದು ಮತ್ತು ತೆರೆಯುವುದನ್ನು ನಿಯಂತ್ರಿಸುತ್ತದೆ. ಸ್ನೇಹಿತರೆ, ನಿಮ್ಗೆ ಇದನ್ನೆಲ್ಲ ನೋಡುವಾಗ ಆಶ್ಚರ್ಯ ಆಗಲ್ವಾ? ನಾವು ಯಾವ್ಯಾವುದೋ ವಿಷಯಗಳ ಬಗ್ಗೆ ಕುತೂಹಲ, ಆಶ್ಚರ್ಯವನ್ನ ವ್ಯಕ್ತಪಡಿಸ್ತೀವಿ. ಆದ್ರೆ ಸ್ವಲ್ಪ ಯೋಚಿಸಿ ನೋಡಿ ಸ್ನೇಹಿತರೆ, ನಮ್ಮ ದೇಹ, ನಮ್ಮ ದೇಹದ ವರ್ತನೆ, ನಮ್ಮ ದೇಹದ ಬೆಳವಣಿಗೆ, ನಾವು ಮಾಡುವ ಪ್ರತಿಯೊಂದು ಆಕ್ಟ್ನ ಹಿಂದೆಯೂ ಒಂದೊಂದು ಕಾರಣ ಇದೆ. ಇದೇ ನಿಮ್ಗೆ ನಿಜವಾದ ಕುತೂಹಲ, ಆಶ್ಚರ್ಯವನ್ನ ಉಂಟು ಮಾಡ್ತದೆ. ಮನುಷ್ಯ ಅಥವಾ ಈ ಪ್ರಪಂಚದಲ್ಲಿರುವಂತಹ ಅಣು, ರೇಣು, ತೃಣಕಾಷ್ಟಗಳು ದೇವರ ಸೃಷ್ಟಿ ಅಂತ ತುಂಬಾ ಜನರು ನಂಬ್ತಾರೆ. ಅದರಲ್ಲಿಯೂ ಮನುಷ್ಯನ ದೇಹವನ್ನ ಇಷ್ಟೊಂದು ಮುತುವರ್ಜಿಯಿಂದ ರಚಿಸಿರುವಂತಹ ದೇವರಿಗೆ ಒಂದು ದೊಡ್ಡ ಸೆಲ್ಯೂಟ್ ಅನ್ನ ಕೊಡ್ಲೇಬೇಕು. ಇದಕ್ಕೆ ನೀವೇನಂತೀರಾ? ಇನ್ನು ಈ ವರದಿ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಗಂಟೆ ಗುರುತಿನ ಮೇಲೆ ಕ್ಲಿಕ್ ಮಾಡೋದನ್ನ ಯಾವುದೇ ಕಾರಣಕ್ಕೂ ಮರಿಬೇಡಿ. ಧನ್ಯವಾದಗಳು.